ऐतिहासिक रैली मत्ते मार्च 14 ರಿಂದ ಮಧ್ಯಾಹ್ನ 3 ಗಂಟೆಗೆ ತನ್ನ ಪ್ರಯಾಣವನ್ನ ಆರಂಭಿಸುತ್ತಿದ್ದು ಮಾರ್ಚ್ 6 ರಂದು ಮುಕ್ತಾಯಗೊಂಡಿರುವ ಮೈಸೂರಿನ ಇಲ್ವಾರದಿಂದಲೇ ಮತ್ತೆ ಪುನರಾರಂಭಗೊಳ್ಳುತ್ತಿದೆ ಇಂದಿನ ರಸ್ತೆಗಳಲ್ಲಿ ನೀವು ನೀಡಿದ ಸ್ವಾಗತ ಹಾಗೂ ಆತ್ಮೀಯ ಸ್ವಾಗತ ಮಾರ್ಚ್ ತಿಂಗಳ 18 ರವರೆಗೂ ನೀಡಿ ಸಹಕರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಮ್ರ ವಿಜ್ಞಾಪನೆ व्यक्ति के सहाय कार्य प्रतियो आरोग्यवंत मनुष्य नियमित मध्यंतर रक्तदान प्रयाण सदेश ತೆಗೆದುಕೊಳ್ಳಬೇಕೆಂದು ನಾವು ಒತ್ತಾಯಿಸುತ್ತೇವೆ ಉಪಶಾಮಕ ಆರೈಕೆಯ ಮಹತ್ತರವಾದ ಉದ್ದೇಶದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೈಜೋಡಿಸಬೇಕೆಂಬ ಆಶಯದೊಂದಿಗೆ ಈ ಪ್ರಯಾಣವು ನಿಮ್ಮ ಮುಂದೆ ಬರುತ್ತದೆ ಹನಿಗಳನ್ನು ಪ್ರತಿಯೊಬ್ಬ ಸಹೃದಯರಿಗೂ ಸಕಾಲದಲ್ಲಿ ದೊರೆಯುವಂತೆ ಮಾಡುವ ಅಪೂರ್ವ ಪ್ರಯತ್ನದಲ್ಲಿದೆ ಎಲ್ಲ ಜನಾಂಗದವರನ್ನ समीर का टोपी सीधा टोपी टोपी सर आप सब लोग जो है कन्नूर से बेंगलुरु तक का जो सफ़र चलकर आने का क्या मकसद है और आप मैसूर की आवाम को क्या कहना चाहते हैं अस्सलाम वालेकुम मेरा नाम रफीक है मैं KMCC का एक मेंबर है ये KMCC का एक मेंबर है जी। हमें कन्नूर से बेंगलुरु तक भी काम भी खड़े बगैर चलने को जा रही रोज़ 30-35 किलोमीटर का हमें सफ़र तय कर को ही इसमें हमारी क्या है राय का तो हर जने को हमें जो खून देने की जो मकसद है वो सबके दिलों में वो उसकी तवज्जो पैदा करे सबको ये खून देने की आस पैदा करे और हमारे KMCC से एक पैलेटिव होम केयर कर कोई गाड़ी रखो ही रस्ते तमाम रखो ही हालांकि हमारा केरला का वो एक मॉडल वो केरला में सब जगह है कर्नाटक में काम भी नहीं है अब हमें मैसूर में तुम्हारा कुर्ग में तुम्हारा बेंगलुरु में ऐसा को हमें एक 35-40 गाड़ियाँ हमें रखो ही हर गाड़ी को हमने कम से कम सभी 1-2 लाख रुपए महीने को खर्चा आता सो हर गांव में हमें 2-3 गाड़ियाँ रखो ही ये गाड़ी का क्या है हर घर में जो बीमार इंसान रहता है उन तक पहुँचाना तो ज़रूरतमंद को इस चीज़ की हमारे पहुँच निकलना क्यों हर जने को हम जो घर में जो बीमार रहती वो बीमारी को इंसान को मालूम नहीं रहता एक उम्र वाले रहती अब वो उम्र वाले के हाथ धो डालती फैमिली वाले तो वैसे हम हमारे एक हमदर्द पहुँचे लास्ट जो हॉस्पिटल से वगैरह जी हॉस्पिटल से जो होता नहीं बोल के निकाल डालती उनके पेट से वो पानी काट को देना ड्रेसिंग रहता है उनका पेशाब पाक करने का रहता है जैसे कि उनका पैखाना का भी रहता प्रॉब्लम उनके हर एक प्रॉब्लम रहता है उनके सुख दर्द में हमें जाते तो हमें लोग आगे तो उनके घर वाले भी क्या जरा उनके पर एक तवज्जो देती तो उनकी देखभाल ही होती है ऐसा देखभाल ही नहीं सो बहुत सारे खराब रहती ना तो उनके हमारे तरफ से क्या है बहुत सारे सवाब मिलते और हमें रस्ते तमाम इसी खून के बारे में भी और ये पैलेटिव केयर के बारे में भी और हमारे किडनी के बारे में भी और हमें जो ये जो सोशल वर्क करती इसका एक एडवर्टाइजमेंट भी हो जाता है और हर एक आदमी का इसका क्या एक फ़ायदा हो जाता है ये KMCC हमारे बहुत अच्छे काम कर रही हमारे एक 6-7 हज़ार आदमियों की एक टीम है हर गांव में भी हमारी एक टीम है इंशाल्लाह कर्नाटका में हर मोहल्ले में हमारा अभी यूनिट पैदा हो रहा है जैसे कि मडकेरी तुम्हारा विराजपेट मैसूर तुम्हारा मंडिया श्रीरंगापटना ये रास्ते में आते तो हमने कहा है वो जगह की जो जिम्मेदार इंसान आए हमने एक शाल पोशी कर रही इज्जत दे रही इसमें हमारी क्या हमारी इज्जत बढ़ रही है इसमें हमारी कौम की भी हाँ जो बढ़ रहा हमारा ना जो KMCC से यह है KMCC का जो नाम है वो बढ़ रहा हमारा एक ह्यूमैनिटी मतलब इंसानी ताकत हमें दिखा रही है हमारे तरह से हमें जो कर रही है वो दूसरे भी करे
अब 6000 ऐसे 6 लाख हो जाए, ऐसा बढ़े हर आदमी के दिल में ये जज्बा बढ़े कि किसी का मदद करे, कि आज हमें घटमुटी सुबह हमारी वो नौबत है तो हमारी कौन मदद करे, तो वो नौबत हमें पहुंचाना चाह रही। ये हमारा मेन हमारा सवाल है। हाल ही दिनों में जो पूरे हिंदुस्तान को एक मशहूर शख्सियत जिनका नाम सैयद हैदर अली शहाब तंगल, जिन्होंने इंतकाल कर गए, दुनिया से चले गए, मगर उनके जाने के बाद भी उनके चाहने वालों और उनकी जो सोशल समाजी खिदमत रही उसको जो है भुलाया नहीं जाता, और इससे भी जो है वो बहुत जुड़े थे, इसमें आप इसके बारे में आप क्या कहना चाहेंगे? इंशाल्लाह तुम्हें जो बोल रहे हो वो बहुत बड़े बात बोले सुने कि तो हमें उनके रास्ते अपनाने से जो उन्होंने हमने रास्ते बड़े हमारे दिखाए उनके रास्ते के पीछे हमें फॉलो करें, जो हमने उनको जाने का रास्ता है सामने शिहाब तंगल के नाम से हमें शुरू करें। सो हमारा बिल्डिंग का नाम भी शिहाब तंगल ह्यूमैनिटी फॉर कुछ हमारा नाम बिल्डिंग का नाम ही छो उनके। अब उनके भाई का भी इंतकाल होगा जो हमें 6 दिन हमें 10 दिन का कंटिन्यू वाकथन था सो हमारा ये वाकथन जो था हमें 1 तारीख से लगभग 10 तारीख तक फिनिश करने का हमारा नियत थी। सो उसके बीच में क्या हुआ 6 तारीख को हमारा इधर शिहाब तंगल का इंतकाल होगा जिसकी वजह से हमें ये रोकना पड़ा। अब कहाँ रोके थे हमें वो इलवाला बोल को जो हमें रोके थे जी। वो हमें रोके 6 तारीख को, फिर 14 तारीख को इंशाल्लाह मैं वहाँ से वो जो कंडीशन छोड़े थे वो तरीके से मैं इंशाल्लाह शुरू कर गई। हमने रास्ते तमाम भी अल्लाह फल से पूरे रास्ते तमाम हमने जो वहाँ के जिम्मेदार इंसान है पूरे इज्जत दे रही उनके नाम से शुरू करे, सो आज तक कोई सा भी काम फ्लॉप हुआ नहीं। हमारे शादियाँ रहें दे, हमारा सोशल इंसर बंदे खून डोनेट करें दे, हमारे ट्रोमा केयर कर को के हमारे मुनीर भी कर को ही हमारे एम्बुलेंस के भी ही ट्रोमा केयर कर को चेयरमैन है, उन्हें कम से कम 6-7 हज़ार यूनिट खून डोनेट भी कर को ही हमारा बहुत अच्छा काम चल रहा है। उनके नाम से शुरू करेंगे इंशाल्लाह से शिहाब तंगल के नाम से जो भी शुरू करेंगे अब तक कोई भी फ्लॉप नहीं हुआ, बहुत उनके अल्लाह का मेहरबानी। आखिरी सवाल है, हमारे जितने भी नौजवान हैं जो नई नस्ल है नौजवान हैं जो नशे की हालत में जो ड्रग्स वगैरह में जो है मुब्तिला होगी, आपका जो काम है वो बिल्कुल सेहतमंद के लिए है, बिल्कुल जो है पाक है साफ है, उन लड़कों को जो है आपकी इस तरह जमाने में आप क्या कदम उठाना चाहते हैं? उनको ये बोलना है कि उनको पहले हमारा नंबर लगो रख लिया और बोलना क्योंकि तो उनको हर जने को जरूरत पड़ती है हमें कि तो ऐसे आदमी आएंगे जो हमारे पास फोटो आए सो जो माणिक चंदा खाती जो सिगरेटा पीती उनकी हालतें क्या हो रही है उनको हमारे से आगे पूछे तो हमारे से राय मशुरा ले तो हमारे पास उनकी फोटो आई दिखाए तो तुम्हें एक मौका उनको अक्ल आ सकती है, नहीं तो हमारा नंबर लगो रखे तो उनकी उम्र होने के बाद उनके घर को हमें जाकर ट्रीटमेंट करना पड़ता है। अच्छा वो नौबत आती है? ये नौबत आती है तो हमारे से सीख ली है कि हमारा अच्छा ये काम है, हमारे साथ मिलकर उन्हें भी अच्छा ही करे वो सब काम छोड़े कि तो हम उनकी जो लास्ट नौबत है वो नौबत क्या होती है और उनको मालूम होना उनका फ्यूचर मालूम होना था हमारे KMCC में आएगा तो उनके फोटो देखे थे तुमने उनके रिजल्ट मालूम होता कि ये इसका इसका लास्ट मकसद क्या होता है ये जो काम कर रही उन्होंने उसका रिजल्ट क्या मिलता रहा हमें मालूम होता। एलू नमस्कार, ना केरल मार्च 1 उद्देश्य ऐन ब्लड डोनेशन बे ಪಬ್ಲಿಕ್ ಅವೇರ್ನೆಸ್ ಕೊಡೋದು, ಯಾಕೆಂದರೆ ನಾವು ಬೆಂಗಳೂರಲ್ಲಿ ಶಿಹಾಬ್ ತಂಗಲ್ ಸೆಂಟರ್ ಫಾರ್ ಹ್ಯೂಮ್ಯಾನಿಟಿ ಅಂತೇಳಿ ಒಂದು ಸಮುಚ್ಚಯ ಮಾಡಿದ್ವಿ, ಅಲ್ಲಿ ನಿಮ್ಮ ಮ್ಯಾನ್ಸ್ ಹಾಸ್ಪಿಟ್ಲು ಕಿಡ್ವಾಯ್ ಹಾಸ್ಪಿಟ್ಲು ಬರುವವರು ಪೇಷಂಟ್ಸ್ಗೆ ಅಕಮಡೇಷನ್ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಫ್ರೀ ಆಫ್ ಕಾಸ್ಟಲ್ಲಿ, ಅಲ್ಲಿ ಬ್ಲಡ್ಗೆಲ್ಲ ತುಂಬ ಅವಶ್ಯಕತೆ ಬರುತ್ತೆ, ಅದೇ ಥರ ಬೇರೆ ತುಂಬ ಹಾಸ್ಪಿಟಲಿಂದ ನಮಗೆ ಎಂಕ್ವೈರಿ ಬರುತ್ತೆ. ಆಲ್ರೆಡಿ 5463 ಬ್ಲಡ್ ಯೂನಿಟ್ ಇವ 2 ವರ್ಷ ಒಳಗಡೆ ನಾವು ಕೊಟ್ಟಿದ್ದೀವಿ, ಅದಕ್ಕೆ ನಾವು ಪಬ್ಲಿಕ್ ಅವೇರ್ನೆಸ್ ಮಾಡಿ ಇದಕ್ಕೆ ಎಲ್ಲ ಸಪೋರ್ಟ್ ಕೊಡಬೇಕು ಅಂತ ಒಂದು ಸಂದೇಶ ಕೊಡೋಕ್ಕೆ ನಾವು 1 ತಾರೀಕು ಹೊರಟಿರೋದು. 6 ತಾರೀಕು ನಮ್ಮ ಆತ್ಮೀಯರು ಹೈದರಲಿ ತಂಗಳ ಅಂತೇಳಿ ನಮ್ಮ ಆತ್ಮೀಯರು ತೀರೋಗಿದ್ದರು, ಆಮೇಲೆ ಒಂದು ವಾರ ಟೈಮು ನಿಲ್ಲಿಸಿ ಇವಾಗ ಇವತ್ತಿಂದ ಎಲಿವಾಲಿಂದ ಶುರು ಮಾಡಿದ್ದೀವಿ. 18 ತಾರೀಕು ಬೆಂಗಳೂರು ನಮ್ಮ ಸೆಂಟ್ರಲಲ್ಲಿ ಲಾಸ್ಟು ಅಲ್ಲಿ ಸರ್ ಇದಿರೋದು. ಟೋಟಲಿ ಎಷ್ಟು ಜನ ಇದ್ದೀರಾ? ಎಷ್ಟು ಜನ ನಡ್ಕೊಂಡಿದ್ದೀರಾ ಸರ್? ನಾವು ಪರ್ಮನೆಂಟ್ ಮೆಂಬರ್ಸು 12 ಜನ, ಆಮೇಲೆ ಅದಾದ ಏರಿಯಾದಲ್ಲಿ ನಮ್ಮ KMCC ಕಡೆಯವರು ನಮ್ಮ ಸಪೋರ್ಟ್ ಮಾಡೋರು ಎಲ್ಲ ಇದ್ದಾರೆ, ಎಲ್ಲ ಸೇರಿ ಮಿನಿಮಮ್ 50-100 ಜನ ನಮ್ಮ ಜೊತೆ ಬರ್ತಾ ಇದ್ದೀವಿ. ಪ್ರೋಗ್ರಾಮು ಬರೀ ಮೈಸೂರಿಗೆ ಬಂದು ಮಾಡ್ತೀರಾ, ಬೇರೆ ಬೇರೆ ಡಿಸ್ಟಿಕಲ್ಲಿ ಬೇರೆ ಬೇರೆ? ನಾವು ಇಡೀ ಅದೇ ಬೆಂಗಳೂರಿನ ನಮ್ಮ ಕಣ್ಣೂರಿಂದ ಸ್ಟಾರ್ಟ್ ಮಾಡಿರೋದು, ಇವಾಗ ಕೂರ್ಗ್ ಆಯಿತು, ಇವಾಗ ಹುಣಸೂರು ತಾಂಡಿ ಮೈಸೂರಿಗೆ ಬಂದಿದ್ದೀವಿ, ನೆಕ್ಸ್ಟು ಮಂಡ್ಯ ಚನ್ನಪಟ್ಟಣ ಆಮೇಲೆ ಬಿಡದಿ ರಾಮನಗರ ಬೆಂಗಳೂರು. ನಮ್ಮ 18 ತಾರೀಕು 10 ದಿವಸ ಪ್ರೋಗ್ರಾಮ್ ಇದು. ಅದರಲ್ಲಿ ಇನ್ನೊಂದು ಹೋಮ್ ಕೇರ್ ಪಾಲಿಟಿವ್ ಅಂತೇಳಿ ಬ್ಲಡ್ ಪೇಷಂಟ್ಸ್ಗೆ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, 1200 ಪೇಷಂಟ್ಸ್ಗೆ ನಾವು ರಿಜಿಸ್ಟರ್ ಮಾಡಿದ್ದೀವಿ, ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಅದ್ರ ಬಗ್ಗೆ ಜನರು ತಿಳಿಸೋಕ್ಕೆ ನಾವು ಇದ್ರ ಜೊತೆ ಇದು ಮಾಡ್ತಾ ಇದ್ದೀವಿ. ಓಕೆ ಸರ್, ಎಸ್ಪೆಷಲಿ ಮೈಸೂರು ನಮ್ಮ ಎಲ್ಲ ಜನಗಳಿಗೆ ಏನೇ ಇಷ್ಟಪಡ್ತೀವಿ ಇದರಲ್ಲಿ ಹೆಂಗೆ ನಾವು ಇಂಟ್ರೆಸ್ಟ್ ತಗೋಬೇಕು, ಹೆಂಗೆ ಮುಂದೆ ಬರಬೇಕು,
ಸ್ಪೆಷಲಿ ಯಂಗ್ ನಮ್ಮ ಜನರೇಷನ್ ಯಂಗ್ ಬರಬೇಕು, ಯಂಗ್ಸ್ಟರ್ಸೇ ಬರಬೇಕು ಇದಕ್ಕೆ. ಯಾಕೆಂದರೆ ನಾವು ಉಳಿ ಜೀವನ ಉಳಿಸೋಕ್ಕೆ ನಾವು ಕಷ್ಟಪಡ್ತಾ ಇರೋದು. ನಾವೆಲ್ಲ ಊರು ಬಿಟ್ಟು ಬಂದಿರೋದು ಏನಾದರೂ ವ್ಯಾಪಾರ ಮಾಡಿ ಸ್ವಂತ ಇದು ನೋಡೋಕ್ಕೆ. ಅದರಲ್ಲಿ ನಾವು ಇರೋ ಟೈಮ್ ಸೇವ್ ಮಾಡಿ ಈ ಥರ ಬಡವರು ಹೆಲ್ಪ್ ಮಾಡೋಕ್ಕೆ ಮಾಡ್ತಾ ಇದ್ದೀವಿ. ಅದೇ ಥರ ಮೈಸೂರು ಜನವರು ಎಲ್ಲರೂ ಬಂದು ನಮ್ಮ ಜೊತೆ ಸೇರಿ ನಮ್ಮ ಶಿಹಾಬ್ ದಂಗಲ್ ಸೆಂಟರ್ ಫಾರ್ ಹ್ಯುಮಾನಿಟಿ ಆಮೇಲೆ ಎ ಐ ಕೆ ಎಮ್ ಸಿ ಸಿ ಇದ್ರ ಜೊತೆ ಸೇರಿ ಸಪೋರ್ಟ್ ಕೊಡಬೇಕು. ನೀವು ಎಲ್ಲ ಹಾಸ್ಪಿಟಲ್ ಆಗಲಿ ಯಾರು ಕೇಳಿದ್ರೇನು ಬ್ಲಡ್ ಡೊನೇಟ್ ಮಾಡಬೇಕು, ಜೀವನ ಉಳಿಸಬೇಕು ಅಂತ ಒಂದು ಸಂದೇಶ ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ನೀವು ಸೇರಿದ್ದೀರಾ? ಇದರಲ್ಲಿ ಈಗ ಮಾರ್ಚ್ 1ನೇ ತಾರೀಕು ಕಣ್ಣೂರಿನಿಂದ ಎ ಐ ಕೆ ಎಮ್ ಸಿ ಸಿ ವತಿಯಿಂದ ಕಣ್ಣೂರಿಂದ ಆರಂಭಗೊಂಡು ಇದೊಂದು ಜೀವವನ್ನು ಉಳಿಸೋಕ್ಕೋಸ್ಕರ ಇದು ಪ್ರಯತ್ನ ಪಡ್ತಿರುವಂಥದ್ದು. ಆಲ್ ಇಂಡಿಯಾ ಕೆ ಎಮ್ ಸಿ ಸಿ ಶಿಹಾಬ್ ದಂಗಲ್ ಸೆಂಟರ್ ಫಾರ್ ಹ್ಯುಮ್ಯಾನಿಟಿಯಿಂದ ನಮ್ಮ ಆಲ್ ಇಂಡಿಯಾ ಕೆ ಎಮ್ ಸಿ ಸಿ ಅಧ್ಯಕ್ಷರು ಎಂ ಕೆ ನೌಶಲ್ ಸರ್ ನೇತೃತ್ವದಲ್ಲಿ, ಅದೇ ರೀತಿ ಟ್ರೋಮಾ ಕೇರ್ನ ಚೇರ್ಮನ್ ಆದ ಟಿ ಸಿ ಮುನಿಯರವರ ನೇತೃತ್ವದಲ್ಲಿ ನಾನು ಇದಕ್ಕೆ ಯಾಕೆ ಬಂದಿದ್ದೇನೆಂದರೆ ನಾನು ಒಂದು ಕೆ ಎಮ್ ಸಿ ಸಿ ಆಂಬ್ಯುಲೆನ್ಸ್ನಲ್ಲಿ 10 ವರ್ಷಗಳ ಕಾಲ ಇದರಲ್ಲಿ ಆಂಬ್ಯುಲೆನ್ಸ್ ಒಂದು ಚಾಲಕನಾಗಿ ಸೇವೆ ಮಾಡ್ತಾ ಇದ್ದೇನೆ. ಯಾಕೆಂದರೆ ಬೇರೆ ಆಂಬ್ಯುಲೆನ್ಸ್ಗೆ ಹೋಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ಇವರ ಸೇವೆ ಅದೇ ರೀತಿ ಬಡವರ ಹೆಲ್ಪ್ ಮಾಡ್ತಾ ಇರೋದು, ಬೇರೆ ಮಾಸ್ ಮ್ಯಾರೇಜ್ ಆಗಲಿ ಇನ್ನಿತರ ಹೋಮ್ ಕೇರ್ ಪಾಲಿಟಿ ಆಗಲಿ ಇದು ಸೌಜನ್ಯವಾಗಿ ಉಚಿತವಾಗಿ ನೀಡುವಂಥದ್ದು. ಬೇರೆ ಸಂಘಟನೆಯಲ್ಲೆಲ್ಲ ಏನೋ ಅಮೌಂಟ್ ತಗೊಂಡು ಈ ಥರ ಎಲ್ಲ ಮಾಡ್ತಿರೋದು ಎಷ್ಟೋ ಸಂಘಟನೆಗಳಿದೆ, ಅದು ಯಾವುದು ನಮಗೆ ಬೇಡ. ನಾವು ಶಿಹಾಬ್ ದಂಗಲ್ ಸೆಂಟರ್ ಫಾರ್ ಹ್ಯುಮ್ಯಾನಿಟಿಯಲ್ಲಿ ಎಲ್ಲ ಮೆಂಬರ್ಸ್ ಜೊತೆಯಾಗಿ ನಿಂತ್ಕೊಂಡು ಇನ್ನೊಬ್ಬರಿಗೆ ಹೆಲ್ಪ್ ಮಾಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯವಾಗಿದೆ. ಅದಕ್ಕೋಸ್ಕರ ನಾನು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೇನೆ. ಎಲ್ಲ ಸಾರ್ವಜನಿಕರು ಕೂಡ ರಕ್ತ ಕೊಟ್ಟು ಇನ್ನೊಬ್ಬರ ಜೀವವನ್ನು ಉಳಿಸಬೇಕು. ಒಂದು ಹೀರೋ ಆಗಲಿಕ್ಕೆ ಡಾಕ್ಟರ್ ಆಗಬೇಕಾಗಿಲ್ಲ, ಅದೇ ರೀತಿ ಫಿಲ್ಮ್ ಆ್ಯಕ್ಟ್ರು ಕೂಡ ಆಗಬೇಕಾಗಿಲ್ಲ. ಒಂದು ಹೀರೋ ಆಗಲಿಕ್ಕೆ ಒಂದು ಬಾಟ್ಲು ರಕ್ತ ಕೊಟ್ಟು ಜೀವವನ್ನು ಉಳಿಸಿದ್ರೇ ಒಂದು ಹೀರೋ ಆಗ್ಬೋದು. ಹುಡುಗರಿಗೆ ಇಷ್ಟಪಡೋದಂದರೆ ಒಂದು ಈಗ ಹಾಸ್ಪಿಟ್ಲಲ್ಲಿ ಒಂದು ಪೇಷಂಟ್ ಎಮರ್ಜೆನ್ಸಿಯಾಗಿ ಪೇಷಂಟ್ ಹೋಗುವವರಿಗೆ ಇಮಿಡಿಯೇಟ್ಲಿ ಆಗಿ ಒಂದು ಬಾಟ್ಲು ರಕ್ತ ಬೇಕಾಗುತ್ತೆ. ಆವಾಗ ನಾವು ಇನ್ನೊಬ್ಬರ ಹತ್ರ ಕೈ ಚಾಚಬೇಕೆ ಆಗಿಲ್ಲ, ನಾವು ಕರೆಕ್ಟಾಗಿ ಇದರ ಮಾಹಿತಿ ತಿಳ್ಕೊಂಡ್ರೆ ಅವರ ಫ್ಯಾಮಿಲಿಯಿಂದನೇ ರಕ್ತ ಕೊಟ್ಟು ಆ ಜೀವವನ್ನು ಉಳಿಸ್ಬೋದು. ಆವಾಗ ನಮಗೆ ರಕ್ತ ಇಲ್ಲಿ ಶಾರ್ಟೇಜ್ ಬರಲ್ಲ. ಇದು ಏನಂದರೆ ನಾವೀಗ ಹಾಸ್ಪಿಟ್ಲಿಗೆ ಪೇಷಂಟ್ ಕರ್ಕೊಂಡು ಹೋಗ್ತೇವೆ, ಆ ಪೇಷಂಟ್ ಅವರು ಇನ್ನೊಬ್ಬರಿಗೆ ಕರೆ ಮಾಡ್ತೇವೆ ನಮಗೆ ಎಮರ್ಜೆನ್ಸಿಯಾಗಿ ಬ್ಲಡ್ ಬೇಕಾಗುತ್ತೆ ಅಂತ, ಇವರ ಫ್ಯಾಮಿಲಿಯಿಂದನೇ ಕೊಟ್ಟರೆ ನಾವು ಇನ್ನೊಬ್ಬರ ಹತ್ರ ಕೇಳಬೇಕಾಗ ಅವಶ್ಯಕತೆ ಇರಲ್ಲ ಈ ಬ್ಲಡ್. ಸರ್, ಇದು ಕಣ್ಣೂರು ಟು ಬ್ಯಾಂಗ್ಳೂರ್ ಅಂತ ಹೇಳಿದ್ರಲ್ಲ, ಅದು ನಡ್ಕೊಂಡು ಬಂದಿರೋದು ಅಲ್ಲಿ? ಇದು ಕಣ್ಣೂರಿಂದನೇ ನಡ್ಕೊಂಡು ಬಂದಿರೋದು. ಇದು ಯಾವುದೇ ಒಂದು 12 ಮೆಂಬರ್ಸ್ ಇದ್ದಾರೆ, ಅವರು ಯಾವುದೇ ಒಂದು ಗಾಡಿ ಕೂಡ ಹತ್ತಲ್ಲ. ಅಲ್ಲಿಂದ 325 ಕಿಲೋಮೀಟ್ರು ಡೈರೆಕ್ಟಾಗಿ ಕಣ್ಣೂರು ಟು ಬೆಂಗಳೂರು ಶಿಹಾಬ್ ದಂಗಲ್ ಸೆಂಟರ್ವರೆಗೆ ಇದು ನಡ್ಕೊಂಡೇ ಹೋಗ್ತಾ ಇರೋದು. ಯಾವುದೇ ಒಂದು ರೆಸ್ಟ್ ಸಮಯದಲ್ಲಿ ಕೂಡ ಇವರು ಯಾವುದೇ ಒಂದು ಗಾಡಿಗೂ ಕೂಡ ಹತ್ತಲ್ಲ. ಇವರು ಮರುದಿನ ಒಂದು ದಿನ 50 ಕಿಲೋಮೀಟ್ರು ನಡ್ಕೊಂಡು ಮರುದಿನ ತಿರ್ಗಿ ಅಲ್ಲಿ ಸ್ಟಾಪ್ ಮಾಡಿ ರೆಸ್ಟ್ ತಗೊಂಡು ತಿರ್ಗಿ ಅಲ್ಲಿಂದನೇ ಪುನರಾರಂಭಗೊಳ್ತಾ ಇದೆ ಬೆಳಿಗ್ಗೆಯಿಂದ. ಈಗ ಟೋಟಲ್ ಆಗಿ ನಾವು ಈಗ ಮೊನ್ನೆಯಿಂದ ಇದು ಸ್ಟಾಪ್ ಆಗಿತ್ತು, ಯಾಕೆ ಒಂದು 7 ದಿನ ಸ್ಟಾಪ್ ಆಗಿತ್ತು. ನಮ್ಮ ಹೈದರಳ್ಳಿ ತಂಗಲವರು, ಪಾನಕಡ ಹೈದರಳ್ಳಿ ತಂಗಲವರು ನಮ್ಮ ನೇತಾರರು, ಅವರು ನಿಧನ ಆಗಿರುವಂಥ ಕಾರಣ ಇದು ಸ್ಟಾಪ್ ಆಗಿತ್ತು. ಇವತ್ತು ತಿರ್ಗ ಇಲ್ವಾಳದಿಂದ ಪ್ರಾರಂಭಗೊಂಡು 18ನೇ ತಾರೀಕು ಶಿಹಾಬ್ ದಂಗಲ್ ಸೆಂಟರ್ಗೆ ಇದು ಕೊಣಗಲ್ ವೈ ಒಂದು ಪಾದಯಾತ್ರೆ. ಎಲ್ಲರೂ ಕೂಡ ನಾಳೆ ನಾವು ಮಂಡ್ಯ 7 ಗಂಟೆಗೆ ಮಂಡ್ಯ ರೀಚ್ ಆಗ್ತಾ ಇದ್ದೇವೆ. ಅದೇ ರೀತಿ ಬುಧವಾರದಂದು ಚನ್ನಪಟ್ಟಣ, ಗುರುವಾರದಂದು ಬಿಡದಿ, ಶುಕ್ರವಾರದಂದು ಶಿಹಾಬ್ ದಂಗಲ್ ಸೆಂಟರ್ ಫಾರ್ ಹ್ಯುಮ್ಯಾನಿಟಿಗೆ ತಲುಪುತ್ತಿದ್ದೇವೆ. ನೀವೆಲ್ಲರೂ ಪ್ರಾರ್ಥನೆ ವಿಶ್ವಾಸ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇದೇ ಥರಲ್ಲಿ ನೀವು ಕೂಡ ಕೈ ಜೋಡಿಸಬೇಕು, ನೀವು ಕೂಡ ಜೊತೆಯಾಗಿ ನಿಂತು ಸಹಕರಿಸಬೇಕಂತ ಹೇಳಲಿಕ್ಕೆ ಬಯಸ್ತಾರೆ. ಬ್ಯಾಂಗ್ಳೂರು ಯಾವ ಪ್ಲೇಸ್? ಬ್ಯಾಂಗ್ಳೂರು ಸೋಮೇಶ್ವರ ನಗರ, ಜಯನಗರ ಫಸ್ಟ್ ಬ್ಲಾಕ್, ಸೋಮೇಶ್ವರ ನಗರ, ಶಿಹಾಬ್ ದಂಗಲ್ ಸೆಂಟರ್ ಫಾರ್ ಹ್ಯುಮ್ಯಾನಿಟಿಗೆ ಕೊನೆಗೊಳ್ಳುವಂಥದ್ದು. ಅಲ್ಲಿ ಎಲ್ಲ ಜಾಯ್ನ್ ಆಗ್ತದೆ? ಹೌದು, ಅಲ್ಲಿ ಎಲ್ಲ ಕೂಡ ಜಾಯ್ನ್ ಆಗಿ ಅಲ್ಲಿ ಲಾಸ್ಟ್ ಕೊನೆಗೊಳ್ತಾ ಇದೆ. ಓಕೆ ಸರ್.